ಈ ನಮ್ಮ ಬ್ಯಾಚುಲರ್ ಲೈಫ್ ಮತ್ತು ಸಂಡೇ ಹಸಿವು. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸಂಡೇ ಬಂದರೆ ಸಾಕು ಪ್ರತಿಯೊಬ್ಬ ಬ್ಯಾಚುಲರ್ಗೂ ಕಾಡೋ ಒಂದೇ ಒಂದು ಯಕ್ಷ ಪ್ರಶ್ನೆ ಏನಂದರೆ, ಇವತ್ತು ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು? ದಿನ ಹೊರಗಡೆ ಆರ್ಡರ್ ಮಾಡಿ ಜೇಬು ಖಾಲಿ, ಹೊಟ್ಟೆಯೂ ಖಾಲಿ. ಇದಕ್ಕೆ ಇವತ್ತು ನಾವು ಮತ್ತೆ ನನ್ನ ರೂಮ್ಮೇಟ್ ನಮ್ಮ ವರುಣ್ ಎಸ್ತೋನ್ಸೆ ಸೇರಿಕೊಂಡು ರೂಮಲ್ಲೇ ಒಂದು ದಿ ಬೆಸ್ಟ್ ಕಾಂಬಿನೇಷನ್ ಆದ ಬ್ಯಾಚುಲರ್ ಸ್ಟೈಲ್ ಚಿಕನ್ ಕರ್ರಿ ಮತ್ತು ಸಾಫ್ಟ್ ಪರೋಟ ಮಾಡ್ತಾ ಇದ್ದೇವೆ. ಪರೋಟನ ಆಲ್ರೆಡಿ ಬೈ ಮಾಡಿದ್ದೀವಿ. ಇನ್ನು ಚಿಕನ್ ಕರಿಗೆ ಬೇಕಾದ ಹೆಚ್ಚೇನಿಲ್ಲ, ಒಂದೆರಡು ತರಕಾರಿನ ನಾವು ತೊಗೊಳ್ಲಿಕ್ಕಿದ್ದೇವೆ. ತೊಗೊಂಡು ಅಡುಗೆ ಮನೆಗೆ ಬಂದು ಪಟಾಪಟ್ಟಾಗಿ ಚಿಕನ್ ಕರಿನ ರೆಡಿ ಮಾಡೋಣ. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ನೋಡಿದ ಮೇಲೆ ನೀವು ಕೂಡ ಮನೆಯಲ್ಲಿ ಸಿಂಪಲ್ ಆಗಿ ಈ ಚಿಕನ್ ಕರಿನ ಟ್ರೈ ಮಾಡ್ಬೋದು, ಯಾಕಂದರೆ ಇದು ಈಸಿಯಾಗಿ ಮಾಡೋ ಒಂದು ರೆಸಿಪಿಯಾಗಿದೆ. ಮೊದಲಿಗೆ ತಂದಿರೋ ಚಿಕನ್ನ ವಾಶ್ ಮಾಡ್ಕೊಳ್ಳೋಣ. ಪರೋಟ ಚಿಕನ್ ಅನ್ನೋದು ನೀವು ತಿಂಗಳಿಗೆ ಒಂದ್ಸಲ ತಿಂತೀರಾ ಅಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಡೈಲಿ ಅಥವಾ ವೀಕ್ಲಿ ಅನ್ನೋದು ಪರೋಟ ತಿನ್ನೋದು ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ನಾವು ತಂದಿರೋ ಪರೋಟ ಆ್ಯಕ್ಚುಲಿ ಸಾಫ್ಟಾಗಿತ್ತು. ಇನ್ನು ಚಿಕನ್ ಕರ್ರಿ ಒಂದು ರೆಡಿ ಮಾಡೋಕ್ಕೆ ಬಾಕಿ ಇರೋದು, ಅದನ್ನು ಕೂಡ ಪ್ರಿಪೇರ್ ಮಾಡೋಣ. ಕೇವಲ ಚಿಕನ್ ಇದ್ರೆ ಸಾಕಾಗುತ್ತಾ? ಅದಕ್ಕೆ ಫ್ಲೇವರ್ ಕೊಡುವಂಥ ಒಂದು ಮಸಾಲ ಕೂಡ ಇರಬೇಕು. ಇವತ್ತಿನ ವಿಡಿಯೋದಲ್ಲಿ ನಾವು ತೇಜು ಚಿಕನ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೇವೆ. ಇದು ಯಾವುದೇ ರೀತಿಯ ಸ್ಪಾನ್ಸರ್ ವಿಡಿಯೋ ಅಲ್ಲ. ನೀವು ತಂದಿರೋ ಚಿಕನ್ಗೆ ಪ್ರಮಾಣವಾಗಿ ಬೇಕಾದಷ್ಟು ಈರುಳ್ಳಿನ ಉದ್ದನೆ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ಪ್ರತಿ ಸಲ ಅಡುಗೆ ಮಾಡುವಾಗ ನೀವೇನಾದರೂ ಈರುಳ್ಳಿನ ಯೂಸ್ ಮಾಡ್ತೀರಾ ಅಂದರೆ ಸಿಪ್ಪೆ ತೆಗೆದಾದ್ಮೇಲೆ ಅದನ್ನ ವಾಶ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಈರುಳ್ಳಿಯಲ್ಲಿ ಕಾಣಿಸೋ ಆ ಕಪ್ಪು ಕಲರ್ ಅನ್ನೋದು ನಿಮ್ಮ ಹೆಲ್ತ್ಗೆ ಎಫೆಕ್ಟನ್ನು ಮಾಡುತ್ತೆ. ಸೊ ಈ ವಿಷಯನ ಮರಿಬೇಡಿ. ನೆಕ್ಸ್ಟ್ ಟೈಮ್ ನೀವೇನಾದರೂ ಈರುಳ್ಳಿ ಯೂಸ್ ಮಾಡಿಕೊಂಡು ಅಡುಗೆ ಮಾಡ್ತಾ ಇದ್ದೀರಾ ಅಂದರೆ ತಪ್ಪದೇ ವಾಶ್ ಮಾಡಿ. ಇನ್ನು ಈ ರೆಸಿಪಿ ಅನ್ನೋದು ಸಿಂಪಲ್ ಆಗಿರುತ್ತೆ ಮತ್ತು ಇದನ್ನು ಲೇಸಿ ಚಿಕನ್ ರೆಸಿಪಿ ಅಂತಲೂ ಕರಿಬೋದು, ಯಾಕಂದರೆ ಸ್ವಲ್ಪ ಪ್ರಮಾಣದ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ನಾವು ಈ ರೆಸಿಪಿನ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಗೈಸ್, ಕಣ್ಣಲ್ಲಿ ನೀರು ಬರ್ತಾ ಇದೆ. ನೀರು ಯಾಕೆ ಬರ್ತಾ ಇದೆ ಅಂದರೆ ಅದು ಇನ್ಕಂಪ್ಲೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಮುಜರ್ಬಾನಿ 2 for 18 ಇದೊಂದು ವೈಡನ್ನ ಸೇರಿಸ್ಕೊಂತು ಅಂತಂದ್ರೆ ಹಾಗೆ ಟೊಮೊಟೊನ ತಗೊಂಡು ವಾಶ್ ಮಾಡಿದ ಮೇಲೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇನ್ನು ಈ ಚಿಕನ್ ಕರಿ ಮಾಡೋಕ್ಕೆ ಕುಕ್ಕರ್ ಅಥವಾ ಯಾವುದೇ ರೀತಿಯ ಸ್ಟೀಲ್ ಪಾತ್ರೆಯು ಯೂಸ್ ಆಗುತ್ತೆ. ಇದರಲ್ಲಿ ನಾವು ಯಾವುದೇ ರೀತಿಯ ವಿಸಿಲನ್ನು ಬರ್ಸ್ಲಿಕ್ಕೆ ಹೋಗಲ್ಲ. ಡ್ರಿಂಕಿಂಗ್ ಆಲ್ಕೋಹಾಲ್ ಇಂಜುರಿಯಸ್ ಟು ಹೆಲ್ತ್ ಅಂತಾರೆ, ಅದೇ ರೀತಿ ಸಾಫ್ಟ್ ಡ್ರಿಂಕ್ ಕೂಡ ಇಂಜುರಿಯಸ್ಸೇ ಆಗಿರುತ್ತೆ, ಆ್ಯಡೆಡ್ ಶುಗರ್ ಇರೋದ್ರಿಂದ. ವೆಕೇಷನಲ್ಲಿ ಕುಡಿತೀರಾ ಅಂದರೆ ತಪ್ಪೇನಿಲ್ಲ. ಇನ್ನು ಕುಕ್ಕರ್ಗೆ ಎಣ್ಣೆ ಹಾಕಿದ ನಂತರ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೇವೆ. ನೀವು ಹಳ್ಳಿ ಅಥವಾ ತೇಜು ಚಿಕನ್ ಮಸಾಲಾನ ಯೂಸ್ ಮಾಡ್ಕೋಬೋದು, ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಒಳ್ಳೆಯ ಫ್ಲೇವರ್ ಅನ್ನೋದು, ರುಚಿ ಅನ್ನೋದು ನಿಮ್ಮ ಚಿಕನ್ಗೆ ಕೊಡುತ್ತೆ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿದ ನಂತರ ಕಟ್ ಮಾಡಿದ ಟೊಮೊಟೊ, ಹಸಿಮೆಣಸನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ. ಇನ್ನು ನೀವು ವಾಶ್ ಮಾಡಿರುವ ಚಿಕನನ್ನು ಕುಕ್ಕರ್ಗೆ ಹಾಕಿ ಅದಾದ ನಂತರ ಮಸಾಲವನ್ನು ಆ್ಯಡ್ ಮಾಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದ ನಂತರ ನೀರನ್ನು ಹಾಕಿ ಕುದಿಯಲು ಬಿಡಿ.
ಕಡೆ ಚಿಕನ್ ಬೇಯ್ತಾ ಇದ್ದರೆ ನಾವು ಇನ್ನೊಂದು ಕಡೆ ರೆಡಿಮೇಡ್ ಪರೋಟವನ್ನು ಬಿಸಿ ಮಾಡ್ತಾ ಇದ್ವಿ. ಈ ಪರೋಟ ಅನ್ನೋದು ತುಂಬಾ ಸಾಫ್ಟ್ ಆಗಿತ್ತು. ಹೋಟೆಲಲ್ಲಿ ಸಿಗೋ ಪರೋಟಕ್ಕಿಂತ ಈ ಪ್ಯಾಕೆಟ್ ಪರೋಟ ಅನ್ನೋದು ತುಂಬಾ ಟೇಸ್ಟಿಯಾಗಿತ್ತು, ಅದೇ ರೀತಿ ಸ್ಮೂತ್ ಆಗಿತ್ತು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ನೀವೇನಾದರೂ ನೆಕ್ಸ್ಟ್ ಟೈಮ್ ಪರೋಟ ತಗೊಳ್ಳುವಾಗ ಎಕ್ಸ್ಪೈರಿ ಡೇಟ್ ಮತ್ತು ಮ್ಯಾನುಫ್ಯಾಕ್ಚರ್ ಡೇಟನ್ನು ತಪ್ಪದೆ ನೋಡಿ. ಫೈನಲ್ ಟಚಪ್ ಆಗಿ ಕೊತ್ತಂಬರಿ ಸೊಪ್ಪು ಇದ್ದರೆ ಬೆಸ್ಟ್ ಆಗಿರುತ್ತೆ. ಸೊ ಇದು ನಮ್ಮ ಚಿಕನ್ ಕರ್ರಿ. ನೋಡೋಕೆ ಉಪ್ಕೋಳಿಯಾಗೆ ಕಾಣಿಸುತ್ತೆ, ಬಟ್ ಟೇಸ್ಟ್ ಹೇಗಿದೆ ಅನ್ನೋದನ್ನು ನೋಡೋಣ. ವರುಣ್ ಮಾಡಿರೋ ಪರೋಟ ಮತ್ತು ಈ ಚಿಕನ್ ಕರಿ ಕಾಂಬಿನೇಷನ್ ಹೇಗಿದೆ ಅನ್ನೋದನ್ನು ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬಂಗುಡೆ ಫ್ರೈ ಹೇಗೆ ಮಾಡೋದನ್ನು ತೋರಿಸಿದ್ದೇನೆ. ನಿಜವಾಗ್ಲೂ ಪರೋಟ ಜೊತೆ ಈ ಚಿಕನ್ ಕರಿ ಅನ್ನೋದು ಬೆಸ್ಟ್ ಕಾಂಬಿನೇಷನ್ ಆಗಿತ್ತು. ಇದು ನನ್ನ ಜೆನ್ಯೂನ್ ರಿಯಾಕ್ಷನ್ ಆಗಿತ್ತು. ಸೊ ಅಲ್ಟಿಮೇಟ್ ಆಗಿದೆ. ನೆಕ್ಸ್ಟ್ ಟೈಮ್ ಇದೇ ಥರ ಟೇಸ್ಟ್ ಬರುತ್ತೋ ಗೊತ್ತಿಲ್ಲ, ಬಟ್ ಇವಾಗ ಬಂದಿರೋ ಟೇಸ್ಟ್ ದಿ ಬೆಸ್ಟ್ ಆಗಿತ್ತು. ಇನ್ನೇನು ತಡ ಮಾಡ್ತೀರಾ? ಗೊತ್ತಾಯ್ತಲ್ವಾ ಯಾವ ರೀತಿಯ ಚಿಕನ್ ಕರಿ ಮಾಡಬೇಕು ಅನ್ನೋದನ್ನು. ಹೋಗಿ ರಪ್ಪನೆ ಪರೋಟ ತೊಗೊಂಡು ಬಂದು ನಿಮ್ಮ ಮನೆಯಲ್ಲೂ ಚಿಕನ್ ಕರಿನ ಟ್ರೈ ಮಾಡಿ. ಈಸಿಯಾಗಿರುತ್ತೆ, ನೀವು ಕೂಡ ಎಂಜಾಯ್ ಮಾಡ್ತೀರಾ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಟಿಲ್ ಟೇಕ್ ಕೇರ್, ಬಾಯ್ ಬಾಯ್. ಚಪ್ಪಿದ